ಹಲೋ ಹಾಯ್ ಫ್ರೆಂಡ್ಸ್, ಆರೋ ರುಚಿಗಳು ಬೈ ಮಾನಸ ಚಾನೆಲ್ಗೆ ಸ್ವಾಗತ. ಮನೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗಿರುವಂತಹ ಶುಂಠಿ ಲೇಹ್ಯ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಇವಾಗ 250 ಗ್ರಾಮ್ಸ್ ಶುಂಠಿನ ಈ ತರ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ರ ಮೇಲೆ ತುಂಬಾ ಮಣ್ಣಿರುತ್ತೆ, ಅದನ್ನ ನೀವು ನೆನ್ಸಿಟ್ಬಿಟ್ಟು ಶುಂಠಿನ ಎಲ್ಲ ಕ್ಲೀನ್ ಆಗಿ ಮಣ್ಣು ಹೋಗೋ ತನಕ ನೆನ್ಸಿಟ್ಟು ಆಮೇಲೆ ಕ್ಲೀನ್ ಆಗಿ ಈ ತರ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಫುಲ್ ಡ್ರೈ ಆಗಿರ್ಬೇಕು, ನೀರ್ ಇರಬಾರ್ದು. ನೀರಿಲ್ದೆ ಮೇಲ್ಗಡೆ ಸಿಪ್ಪೆನೆಲ್ಲನೂ ಈ ತರ ತೆಕ್ಕೊಳ್ಳಿ ಚೆನ್ನಾಗಿ. ಈ ಶುಂಠಿ ಲೇಹ್ಯನ ನೀವು ಡೈಲಿ ಸ್ವಲ್ಪನೇ ತಗೊಳ್ಳೋದ್ರಿಂದ ನಿಮ್ಮ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೇದು. ಇವಾಗ ಹೊರಗಡೆ ತಿಂದು ಮತ್ತೆ ಮಕ್ಕಳಿಗೆ ಸ್ವಲ್ಪ ಜೀರ್ಣ ಆಗ್ತಾ ಇರುತ್ತೆ, ಅವಾಗವಾಗ ಅದಕ್ಕೆ ಹೊಟ್ಟೆ ಉಬ್ಬರ್ಸ್ಕೊತಾ ಇರುತ್ತೆ, ಅಂತವ್ರಿಗೆ ಇದನ್ನ ನೀವು ಡೈಲಿ ಸ್ವಲ್ಪ 2 ಟೈಮ್ಸ್, ಮಾರ್ನಿಂಗ್ ಒಂದ್ಸಲ ಮತ್ತೆ ಊಟಕ್ಕೆ ಮುಂಚೆ ಒಂದ್ಸಲ, ಊಟ ಆದ್ಮೇಲೆ ಒಂದ್ ಸ್ವಲ್ಪ ತಿಂತಾ ಇದ್ರೆ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿ ಚೆನ್ನಾಗಿ ಡೈಜೆಷನ್ ಆಗತ್ತೆ. ನೋಡಿ, ಈ ತರ ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಇದನ್ನ ಚಿಕ್ಕ ಪೀಸ್ಗಳ ತರ ಮಾಡ್ಕೊಳ್ಳಿ. ಒಂದ್ ಸ್ವಲ್ಪ ತೆಳುವಾಗಿ ಪೀಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ಚೆನ್ನಾಗಿ ಗ್ರೈಂಡ್ ಆಗ್ಬೇಕು, ಅದಕ್ಕೋಸ್ಕರ ಒಂದ್ ಸ್ವಲ್ಪ ತೆಳು ಪೀಸ್ ಮಾಡ್ಕೊಂಡು, ಯಾಕೆಂದ್ರೆ ನೀರು ಕೂಡ ಇದಕ್ಕೆ ಹಾಕಲ್ಲ ನಾವು. ನೋಡಿ, ಈ ತರ ಎಲ್ಲ ಚೆನ್ನಾಗಿ ಪೀಸ್ ಮಾಡ್ಕೊಳ್ಳಿ. ಇದೆಲ್ಲ ಪೀಸ್ ಆದ್ಮೇಲೆ ಒಂದ್ ಮಿಕ್ಸಿ ಜಾರ್ ತಗೊಳ್ಳಿ. ಮಿಕ್ಸಿ ಜಾರ್ಗೆ ಇವಾಗ ಪೀಸ್ ಆಗಿರೋದನ್ನೆಲ್ಲ ಶುಂಠಿನ ಹಾಕೊಳ್ಳಿ. ಹಾಕೊಂಡು ಇದಕ್ಕೆ ಅರ್ಧ ಸ್ಪೂನ್ ಅಷ್ಟು ಕಲ್ಲುಪ್ಪನ ಹಾಕೋತಾ ಇದೀನಿ. ನೀವು ಕಲ್ಲುಪ್ಪು ಬೇಕಾದ್ರೂ ಹಾಕೋಬಹುದು, ಇಲ್ಲ ಅಂದ್ರೆ ಸೈಂಧವ ಲವಣ ಬರುತ್ತಲ್ಲ, ಪಿಂಕ್ ಸಾಲ್ಟ್, ಅದನ್ನು ಕೂಡ, ರಾಕ್ ಸಾಲ್ಟ್, ಅದನ್ನು ಕೂಡ ಹಾಕೋಬಹುದು. ನೋಡಿ, ಇವಾಗ ಬ್ಲಾಕ್ ಸಾಲ್ಟ್ ನಾನು ಅರ್ಧ ಸ್ಪೂನು ಹಾಕೋತಾ ಇದ್ದೀನಿ. ಬ್ಲಾಕ್ ಸಾಲ್ಟ್ ಯೂಸ್ಫುಲ್ ಏನು ಅಂತಂದ್ರೆ ಅದನ್ನು ಕೂಡ ಡೈಜೆಷನ್ಗೆ ತುಂಬಾ ಒಳ್ಳೇದು, ಅದಕ್ಕೋಸ್ಕರ ಬ್ಲಾಕ್ ಸಾಲ್ಟ್ ಅರ್ಧ ಸ್ಪೂನ್ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇನೆ ಬೆಲ್ಲ, ಒಂದು 5ರಿಂದ 6 ಸ್ಪೂನ್ ಅಷ್ಟು ಬೆಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಮತ್ತೆ ನಿಮ್ಗೆ ಶುಂಠಿ ತುಂಬಾ ಖಾರ ಅನ್ಸಿದ್ರೆ ಮೇಲ್ಗಡೆ ಕೂಡ ನೀವು ಮತ್ತೆ ಬೇಯಿಸ್ಬೇಕಾದ್ರೆ ಮೇಲ್ಗಡೆ ಕೂಡ ಹಾಕೋಬಹುದು. ಇವಾಗ 6ರಿಂದ 7 ಸ್ಪೂನ್ ಅಷ್ಟು ನಾನು ಬೆಲ್ಲ ಹಾಕೊಂಡು ಇದು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ನುಣ್ಣಗೆ ಇದನ್ನ ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದೆಲ್ಲ ಗ್ರೈಂಡ್ ಆದ್ಮೇಲೆ ಇವಾಗ ಒಂದು ಬಾಂಡ್ಲಿ ಇಟ್ಕೊಳ್ಳಿ, ಮೀಡಿಯಂ ಸೈಜ್ ಅಷ್ಟು. ಅದಕ್ಕೆ ಇವಾಗ ಗ್ರೈಂಡ್ ಮಾಡ್ಕೊಂಡಿದೀವಲ್ಲ ಅದನ್ನೆಲ್ಲ ಹಾಕೊಂಡು ಜೊತೆಗೇನೆ ತುಪ್ಪ ಕೂಡ ಹಾಕೊಳ್ಳಿ ಮೇಲ್ಗಡೆ. ಇದಕ್ಕೆ ಒಂದು 5ರಿಂದ 6 ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಬೇಡಿ, ಓನ್ಲಿ ಬರೀ ತುಪ್ಪ ಮಾತ್ರ ಹಾಕೋತಾರೆ. ಇದನ್ನ ತುಂಬಾ ದಿನ ಇಟ್ಕೊಂಡು ತಿನ್ಬೋದು ನೀವು. ತುಪ್ಪ ಹಾಕೊಂಡ್ರೆ, ಎಣ್ಣೆ ಹಾಕಿದ್ರೆ ಎಣ್ಣೆ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಇದಕ್ಕೆ ತುಪ್ಪನೇ ಯೂಸ್ ಮಾಡ್ಬೇಕು. ಯಾವುದೇ ಲೇಹ್ಯ ಮಾಡ್ಬೇಕು ಅಂದ್ರೂ ನೀವು ಅದಕ್ಕೆ ತುಪ್ಪನೇ ಹಾಕೋಬೇಕು. ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇರಿ ನಿಧಾನಕ್ಕೆ. ಇದು ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಇದನ್ನ ಫ್ರೈ ಮಾಡ್ತಾ ಇರಿ. ಈ ಲೇಹ್ಯ ನಿಮ್ಗೆ ಕಾಫ್ ಟೈಮ್ ಅಲ್ಲಿ, ಕೋಲ್ಡ್ ಕಾಫ್ ಜಾಸ್ತಿ ಆಗ್ತಿರೋರ್ಗುನು ಕೂಡ ಡೈಲಿ ಇದನ್ನ ಕೊಡ್ಬೋದು. ಆಮೇಲೆ ಗಂಟ್ಲು ಪ್ರಾಬ್ಲಮ್ ಇರೋರ್ಗುನು ತುಂಬಾ ಒಳ್ಳೇದು. ಹಾಗೆ ಪೀರಿಯಡ್ಸ್ ಟೈಮ್ ಅಲ್ಲಿ ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರ್ತಿರುತ್ತಲ್ಲ, ಅದನ್ನು ಕೂಡ ಇದು ನೀವು ಡೈಲಿ ಯೂಸ್ ಮಾಡ್ತಾ ಇದ್ದಾರೆ, ಹೊಟ್ಟೆ ನೋವು ಕೂಡ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ನಿಮ್ಗೆ. ಹಾಗೆ ವಾಮಿಟಿಂಗ್ ಸೆನ್ಸೇಷನ್ ಕೂಡ ಕಡಿಮೆ ಆಗುತ್ತೆ ಇದನ್ನು ತಗೋತಾ ಇದ್ರೆ. ಹಾಗೆ ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಆಗುತ್ತೆ, ಅಂದ್ರೆ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗಿ ಗಟ್ಟಿ ಆಗ್ತಾ ಬರ್ತಾ ಇದೆ ಇದು. ನೋಡಿ, ಎಷ್ಟು ಥಿಕ್ನೆಸ್ ಜಾಸ್ತಿ ಆಗ್ತಾ ಇದೆ ಇದು. ಈ ತರ ಫುಲ್ಲು ಗಟ್ಟಿಯಾಗಿ ಇದು ನೀವು ಕೈಯಲ್ಲಿ ತಗೊಂಡು ಉಂಡೆ ಮಾಡ್ಕೊಳ್ಳೋ ತರ ಸ್ಟೇಜಿಗೆ ಬರ್ಬೇಕಿದು. ಆ ಹದಕ್ಕೆ ಬಂದ್ರೆ ಕರೆಕ್ಟ್ ಆಗಿ ಆಗಿದೆ ಅಂತ ಅದು. ನೋಡಿ, ಇವಾಗ ತಗೊಂಡು ಈ ತರ ಉಂಡೆ ಕಟ್ಕೊಳ್ಳಿ. ಈ ತರ ಉಂಡೆ ಕಟ್ಕೊಂಡ್ರೆ ಚೆನ್ನಾಗಿ ಈ ತರ ಉಂಡೆ ಆಗ್ಬೇಕು. ನೋಡಿ, ಇವಾಗ ಶುಂಠಿ ಲೇಹ್ಯ ರೆಡಿ ಆಗಿದೆ. ಇದನ್ನ ಒಂದ್ ಬೌಲ್ಗೆ ಹಾಕೊಂಡು ಸಣ್ಣ ಉಂಡೆಗಳಾದ್ರೂ ಮಾಡಿ ಇಟ್ಕೋಬಹುದು ನೀವು. ಇದ್ರ ಮೇಲೆ ಸ್ವಲ್ಪ ತುಪ್ಪ, ಬಿಸಿ ಇದ್ದಾಗ್ಲೇನೆ ಸ್ವಲ್ಪ ತುಪ್ಪ ಹಾಕೊಂಡು ಮೇಲ್ಗಡೆನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ ಸ್ಪೂನು ಅದನ್ನ ಉಂಡೆ ಕಟ್ಟಿ ನೀವು ಇಟ್ಕೊಂಡು ಡ್ರೈ ಮಾಡಿ ಇಟ್ಕೋಬಹುದು. ಹಾಗೆ ಬೇಕು ಅಂದ್ರೆ ನೀವು ಹೀಗೇನೆ ಫ್ರಿಜ್ ಅಲ್ಲಿ ಇಟ್ಕೊಂಡು, ಇಲ್ಲಾಂದ್ರೆ ಹೊರಗಡೆ ಕೂಡ ಇಟ್ಕೊಂಡು ತಿನ್ಬೋದು. ಡೈಲಿ ಒಂದ್ ಚೂರ್ ಎತ್ಕೊಂಡು ಈ ತರ ಉಂಡೆ ಕಟ್ಟಿ ಇಟ್ಕೊಂಡ್ರೆ ನೀವು ಆ ಉಂಡೆನಲ್ಲಿ ಬಿಫೋರ್ ಫುಡ್ ಹಾಫ್ ಮತ್ತೆ ಆಫ್ಟರ್ ಫುಡ್ ಹಾಫ್ ತಿಂದ್ರೆ ತುಂಬಾ ಒಳ್ಳೇದು ಡೈಜೆಷನ್ಗೆ. ನೋಡಿ, ಈ ತರ ಎಲ್ಲ ಉಂಡೆ ಕಟ್ಕೊಂಡು ಡ್ರೈ ಮಾಡಿ ಇಟ್ಕೊಳ್ಳಿ. ಇದನ್ನ ನೀವು ತಿನ್ನೋದಕ್ಕೂ ಸಲೀಸು. ನಿಮ್ಗೆ ಎಷ್ಟು ಕ್ವಾಂಟಿಟಿ ತಿನ್ಬೇಕು ಅಂತ ಗೊತ್ತಾಗುತ್ತೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಫ್ರೆಂಡ್ಸ್. ಹಾಗೆ ಮನೆಯಲ್ಲಿ ಯಾರು ಟ್ರೈ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಹಾಗೆ ನಿಮ್ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಇದನ್ನ ಶೇರ್ ಮಾಡಿ, ಇದ್ರ ಬೆನಿಫಿಟ್ಸ್ ಅವ್ರಿಗೂ ಕೂಡ ತಿಳಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನನ್ನ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಥ್ಯಾಂಕ್ ಯು ಫ್ರೆಂಡ್ಸ್.